ಇವತ್ತಿನ ಸಂದರ್ಶನದಲ್ಲಿ ಬಾಗಲಕೋಟೆ ಜಿಲ್ಲೆಯ ತೆರದಾಳ್ ತಾಲೂಕಿನ ತೆರದಾಳ್ ನಗರ ಘಟಕದ ಬಿಜೆಪಿ ಹಾಲಿ ಅಧ್ಯಕ್ಷರು ಹಾಗೂ ತೆರದಾಳ್ ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ತೆರದಾಳ್ ಜಮಖಂಡಿ ತಾಲೂಕಿನ ಬಿಜೆಪಿ ಯುವ ಘಟಕದ ಮಾಜಿ ಅಧ್ಯಕ್ಷರು 9 ವರ್ಷ ಸಕ್ರಿಯವಾಗಿ ಒಂದು ಯುವ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವವರು ಹಾಗೂ 13ನೇ ವಾರ್ಡ್ ಅಲ್ಲಿ ಇವರು ಸದಸ್ಯರು ಆಗಿದ್ರು, ಇವರು ತಾಯಿ ಆಗಿದ್ದಾರೆ, ಇವರು ತಂದೆ ಆಗಿದ್ದಾರೆ. ನಿರಂತರ ಒಂದು ರಾಜಕೀಯ ಅವರ ಒಂದು ಮನೆತನದಲ್ಲಿ ನಾಡ್ಕೊಂಡು ಬಂದಿರೋರು. ಹಾಲಿ ಇವರು ಒಂದು ಅಧಿಕಾರದಲ್ಲಿ ಇದ್ದು ನಿರಂತರ ಜನಸೇವೆ ಮಾಡ್ಕೊಂಡು ಬರ್ತವ್ರೆ. 2000 ಇಸ್ವಿದಿಂದನೇ 22 ವರ್ಷದಿಂದ ನಿರಂತರ ಜನಸಂಪರ್ಕದಲ್ಲಿದ್ದು ನಿರಂತರ ಜನಸೇವೆ ಮಾಡ್ಕೊಂಡು ಬಂದಿರೋರು, ಈ ಕ್ಷೇತ್ರದ ಜನಪ್ರಿಯ ನಾಯಕರಾದಂತಹ ಶ್ರೀಮಾನ್ಯ ಮಹಾವೀರ್ ಕೋಕಟ್ನೂರ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಅಟ್ ಸೋಷಿಯಲ್ ಮೀಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮ್ಮ ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ. ನನ್ನ ಹೆಸರು ಮಹಾವೀರ್ ತೋನಪ್ಪ ಕೊಕಟ್ನೂರ್. ನಾನು ಈಗ ಹಾಲಿ ಬಿಜೆಪಿ ಅಧ್ಯಕ್ಷನಾಗಿ ತೆರದಾ ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಸಮಾಜ ಸೇವೆ ಹೇಗೆ ಸ್ಟಾರ್ಟ್ ಆಯ್ತು ಸರ್? ನಮ್ಮ ಸಮಾಜ ಸೇವೆ ತಲೆ ತಲಾಂತರದಿಂದ ನಮ್ಮ ಅಜ್ಜ ತಂದೆಯವರಿಂದನೂ ಬಂದಿದೆ. ಓಕೆ. ನಿಮ್ಮ ತಂದೆಯವರು ಏನೇನು ಅಧಿಕಾರದಲ್ಲಿ ಇದ್ರು? ನಮ್ಮ ಅಜ್ಜ ಅವರು ಮುನ್ಸಿಪಾಲ್ಟಿ ಮೆಂಬರ್ ಇದ್ರು, ನಮ್ಮ ತಂದೆಯವರು APMC ಅಧ್ಯಕ್ಷರಿದ್ರು, TAPCMS ಅಧ್ಯಕ್ಷರಿದ್ರು, ಹಾಗೆ ಮುನ್ಸಿಪಾಲ್ಟಿ ಮೆಂಬರ್ ಅವರು ಕೂಡ ಇದ್ರು. ಓಕೆ. ಈ ರಾಜಕೀಯವಾಗಿ ಗುರುಗಳು ಯಾರು? ನಮ್ಮ ರಾಜಕೀಯ ಗುರುಗಳು, ನಿಜವಾದ ಗುರುಗಳು, ಇವತ್ತಿನ MLA ಪ್ರೆಸೆಂಟ್ MLA ತೆರದಾ ಮತಕ್ಷೇತ್ರದ ಸಿದ್ದು ಸೌದಿಯವರು, ತೆರದಾಳೆ ಮೇಲೆ. ಓಕೆ, ಖಂಡಿತ. ಈ ಮೂಲ ಉದ್ದೇಶ ಏನು ಸರ್? ಈಗ ನಿಮ್ಮ ಒಂದು ಟೋಟಲ್ ವರ್ಕ್ ಏನು, ನಿಮ್ಮದು ಕೆಲಸ ಏನು? ಜನಸೇವೆ ಮಾಡೋದೇ ನಮ್ಮ ಕೆಲಸ. ಜನಸೇವೆ, ಯಾವುದು ಬಿಸ್ನೆಸ್ ಇಲ್ಲ, ಫುಲ್ ಟೈಮ್ ರಾಜಕೀಯ? ಫುಲ್ ಟೈಮ್ ರಾಜಕೀಯ. ಓಕೆ. ಹೇಗೆ ಬಂತು ಮನಸ್ಸಲ್ಲಿ ತಾವು ರಾಜಕೀಯ ಮಾಡಬೇಕು ಅಂತ? ಮತ್ತೆ ಫಸ್ಟ್ ಇಂದನು BJPನ ಅಥವಾ ಬೇರೆ ಪಕ್ಷದಿಂದ ಬಂದ್ರ? ನಮ್ಮ ತಂದೆಯವರು ಜನತಾದಳದಲ್ಲಿದ್ದರು. ಓಕೆ. ಅವರ ಅಕಾಲಿಕ ಮರಣಾನಂತರ ನಾವು ರಾಜಕೀಯ ನಾನೇ ಫೀಲ್ಡ್ಗಳಿದೆ. ನಾನು BJP ಪಕ್ಷದಿಂದನೇ ಮೂಲತಃ ಪಕ್ಷದ ಕೆಲಸವನ್ನು ಮಾಡ್ತಾ ಇದ್ದೆ. ಓಕೆ. ಈಗ ತಾವು ನಗರ ಘಟಕ ಅಧ್ಯಕ್ಷರಾಗಿದ್ದೀರಾ? ಹೌದು ಹೌದು. ಮತ್ತೆ ಯುವ ಘಟಕದ ತಾಲೂಕು ಅಧ್ಯಕ್ಷರು, 3 ಪಿರಿಯಡ್ ತಾವು 9 ವರ್ಷ ಸಕ್ರಿಯವಾಗಿದ್ದೀರಿ. ಈ ಒಂದು ಸಂಘಟನೆ ತಾವು ಯಾವ ರೀತಿ ಮಾಡ್ಕೊಂಡು ಬಂದಿದ್ದೀರಾ? ಸಂಘಟನೆ ಅಂದರೆ ನಾನು ಆ್ಯಕ್ಚುಲಿ 10th ವರೆಗೆ ಓದಿದ್ದೀನಿ. ಓಕೆ. ಓದಿದ ನಂತರ ನಾನು ಶಿಕ್ಷಣ, ನನಗೆ ಸ್ನೇಹಿತರು ಜಾಸ್ತಿ, ಸ್ನೇಹಿತರ ಬಳಗ ಜಾಸ್ತಿ ಇರೋದ್ರಿಂದ ಯುವ ಮೋರ್ಚಾ ನನ್ನ ಶಾಸಕರು ಗುರುತಿಸಿ ನನ್ನ ಯುವ ಮೋರ್ಚಾ ಅಧ್ಯಕ್ಷ ಮಾಡಿದ್ರು. ನಾ ಪ್ರತಿಯೊಂದು ಅವರು ಹೇಳಿದ ನಂತರ ನಾನು ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋ ದೃಷ್ಟಿಯಿಂದ ನಾನು ಬೂತ್ ಮಟ್ಟದ ಕಾರ್ಯಕರ್ತನಾಗಿ ಅಲ್ಲಿಯ ಸ್ನೇಹಿತರ ಬಳಗವನ್ನು ಕೂಡಿಸಿ ಎಲ್ಲ ಬೂತ್ನಲ್ಲಿ ಯುವ ಮೋರ್ಚಾ ಟಿಮ್ ಮಾಡಿದೆ. ಅದಕ್ಕೆ ಪಕ್ಷವನ್ನು ಬಲಪಡಿಸಿದೆ. ಅದನ್ನು ಗುರುತಿಸಿ ನನಗೆ 2007ರಲ್ಲಿ ಮುನ್ಸಿಪಾಲ್ಟಿ ಸದಸ್ಯನನ್ನು ಮಾಡಲಿಕ್ಕೆ ನನಗೆ ಟಿಕೆಟ್ ಕೊಟ್ಟರು. ಆ ಉದ್ದೇಶದಿಂದ ನಾನು ಜನರ ಪರವಾಗಿ ಕೆಲಸ ಮಾಡೋ ದೃಷ್ಟಿಯಿಂದ ನನ್ನನ್ನು ಅತಿ ಹೆಚ್ಚಿನ ಬಹುಮತದಿಂದ, ನಮ್ಮ ಊರಿನಲ್ಲಿ ಅತಿ ಹೆಚ್ಚಿನ ಬಹುಮತದಿಂದ ನನ್ನ ಜನ ಆರಿಸಿಕೊಟ್ಟರು. ಅದೇ ರೀತಿ 2010ರಲ್ಲಿ ನಾನು ಪುರಸಭೆ ಅಧ್ಯಕ್ಷನೂ ಆದೆ. ಅದರ ನಂತರ 2012ರಲ್ಲಿ ನಮ್ಮ ತಾಯಿನೂ ಮೆಂಬರ್ ಆದರು. ಈಗ ಸದ್ದ ಚಾಲ್ತಿಯಲ್ಲಿ ನಾನೀಗ ಪಕ್ಷದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಖಂಡಿತ, ತುಂಬ ಒಳ್ಳೆಯ ವಿಚಾರ ಸರ್. ಈಗ ತಾವು ಒಂದು ಪುರಸಭೆಯಲ್ಲಿ ಅಧ್ಯಕ್ಷರಾಗಿದ್ರಿ, ವಾರ್ಡ್ ಅಲ್ಲಿ ಸದಸ್ಯರಾಗಿ ನಿಮ್ಮ ತಾಯಿಯವರು ಸದಸ್ಯರಾಗಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಮಾಡಿರುವಂತಹ ಅಭಿವೃದ್ಧಿ ಬಗ್ಗೆ ತಿಳಿಸಿ ಸರ್. ಒಂದು ಮುಖ್ಯವಾಗಿ ಕೇಳಬೇಕಂದ್ರೆ ಜನ ಒಂದು ಮೂಲಭೂತ ಸೌಕರ್ಯಗಳ ವಿಚಾರ ಬಂದಾಗ ಫಸ್ಟ್ ಬೇಡಿಕೆ ಕುಡಿಯ ನೀರು. ಆ ಸಂದರ್ಭದಲ್ಲಿ ಕುಡಿಯ ನೀರಿಗಾಗಿ ತಾವು ಏನ್ ಮಾಡಿದಿರ, ನೀರಿನ ವ್ಯವಸ್ಥೆ ಏನ್ ಮಾಡಿದ್ರ? ಕುಡಿಯುವ ನೀರಿನಲ್ಲಿ ನೀರಿಗಾಗಿ ನಮ್ಮಲ್ಲಿ ಫಿಲ್ಟರ್ ಟ್ಯಾಂಕ್, ಫಿಲ್ಟರ್ ಹೌಸ್ ಇದೆ. ಫಿಲ್ಟರ್ ಹೌಸ್ ಇಂದ ಮನೆ ಮನೆಗೆಲ್ಲ ನಲ್ಲಿ ನೀರನ್ನು ನಾವು ಕೊಟ್ಟಿದ್ದೀವಿ, ಸರಿಯಾಗಿ ಕೊಟ್ಟಿದ್ದೀವಿ. ಆಮೇಲೆ ರೋಡ್ ಲೈಟ್ ಸರಿಯಾಗಿ ಕೊಟ್ಟಿದ್ದೀವಿ, ರಸ್ತೆಗಳನ್ನು ಮಾಡಿದ್ದೀವಿ. ಗಲ್ಲಿ ಗಲ್ಲಿಗಳಲ್ಲಿ ಯಾವುದೇ ಕೆಲಸ ಹೇಳಿದ್ರು ನಾವು ತುರ್ತಾಗಿ ಮಾಡಿಕೊಳ್ತಾ ಇದ್ವಿ. ಹೊಸ ಕಟ್ಟಡ ಏನಾದರೂ ಮಾಡಿದ್ರೆ ನೀವು ಅಧ್ಯಕ್ಷರಾಗಿದ್ದಾಗ? ಹೊಸ ಕಟ್ಟಡ ಸಮುದಾಯ ಭವನವನ್ನು ಸಾಕಷ್ಟು ಮಾಡಿದ್ವಿ. ಓಕೆ. ಮತ್ತೆ ಇತರ ಅಭಿವೃದ್ಧಿ ಏನು ಮಾಡಿದ್ರಿ ಅಧ್ಯಕ್ಷರಿದ್ರ ಇದ್ರಲ್ಲ? ಅವಾಗ ಇತರ ಅಭಿವೃದ್ಧಿ ಏನು ಮಾಡಿಲ್ಲ ಸರ್. ಈಗ ಮೂಲಭೂತ ಸೌಕರ್ಯ ಮುಟ್ಟಿಸಿದ್ವಿ. ಓಕೆ, ಖಂಡಿತ. ಈಗ ತಾವು ಒಂದು ನಗರ ಘಟಕದ ಅಧ್ಯಕ್ಷರಾಗಿ ನಿಮ್ಮ ಕ್ಷೇತ್ರದ ಒಂದು ಕಾರ್ಯಕರ್ತರಿಗೆ ನಮ್ಮ ಒಂದು ವಿಡಿಯೋ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಾನೇನು ಹೇಳೋದು ಸರ್, ಯುವಕರು ಈಗಿನ ಜನರೇಷನ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು BJP ಪಕ್ಷಕ್ಕನದಾರೆ. ಒಲವು ಹೆಚ್ಚು ಶ್ರೀಮಾನ್ಯ ನರೇಂದ್ರ ಮೋದಿಯವರನ್ನು ನೋಡಿಕೊಂಡು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ BJP ಪಕ್ಷಕ್ಕನ ಎಲ್ಲರೂ ಸಪೋರ್ಟ್ ಇದ್ದಾರೆ, ಯುವಕರಂತೂ ಹೆಚ್ಚಿನ ಸಂಖ್ಯೆಯಲ್ಲಿ. ಅದೇ ರೀತಿ ಇನ್ನು ಸಂಘಟನೆ ವಿಚಾರ ಬಂದಾಗ ಶಾಸಕರನ್ನು ನೋಡಿ, ಅವರು ಕೆಲಸ ಮಾಡೋದು ನೋಡಿ ಯುವಕರು, ಆಮೇಲೆ
ಎಲ್ಲಾ ವರ್ಗದ ಜನರು, ಎಲ್ಲಾ ಸಮಾಜದ ಎಲ್ಲಾ ಮುಖಂಡರು, ಯುವಕರು ನಮ್ಮ ಪಕ್ಷಕ್ಕನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಐತೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಈಗ ಒಂದು ಸಮಾಜ ಸೇವೆ ವಿಚಾರ ಬಂದಾಗ ಫ್ಯಾಮಿಲಿಯಿಂದ ತಾವು ಒಂದು ಕಂಟಿನ್ಯೂಸ್ ಆಗಿ ಜನ ನಿಮಗೆ ಸಪೋರ್ಟಿವ್ ಆಗಿ ಅಧಿಕಾರ ಕೊಡ್ತಾನೆ ಬಂದಿದ್ದಾರೆ, ಒಂದು ಸಮಾಜ ಸೇವಕರಂತ ಗುರುತಿಸ್ಕೊಂಡೇ ಬಂದಿದ್ದಾರೆ. ಇಲ್ಲಿ ಫ್ಲಡ್ ಸಂದರ್ಭದಲ್ಲಿ, ಕೊರೋನಾ ಮಹಾಮಾರಿ ಬಂದಿದ್ದ ಸಂದರ್ಭದಲ್ಲಿ ನಿಮ್ಮ ಪಾತ್ರ ಏನಾಗಿತ್ತು? ಫ್ಲಡ್ ನೋಡ್ರಿ, ನೆರೆ ನಮ್ಮ ಇಲ್ಲೇ ನಮ್ಮ ಸಮೀಪ ತಮ್ಮದಡ್ಡಿ 6 ಕಿಲೋಮೀಟರ್ದಲ್ಲಿ ಇದೆ. ತಮ್ಮದಡ್ಡಿ ಪೂರ ಊರ ನಮ್ಮೂರಲ್ಲೇ ಸ್ಥಳಾಂತರ ಆಗಿತ್ತು ಆ ಸಂದರ್ಭದಲ್ಲಿ, ಸುಮಾರು 2009 ಅದು. 2009 ನಾವು ಕಲುತಿನಗರದಾಗ ಅವರಿಗೆ ನಾವು ಸ್ಥಾನ ಮಾಡಿಕೊಟ್ಟಲ್ಲಿ ಸುಮಾರು ಒಂದು 500 ಮನೆ ಇದಾವೆ. 500 ಮನೆಯಲ್ಲಿ ನಾವು ಅವರಿಗೆ ಬಿಟ್ಕೊಟ್ಟಿದ್ದೆವು ಅವ್ರನ್ನ ತಮ್ಮದಡ್ಡಿ ಜನಕ್ಕೆ. ಅಲ್ಲಿ ನಾವು ಸುಮಾರು ಒಂದು 15 ದಿವಸ ನಾವು ಅಲ್ಲೇ ಇದ್ದೀವಿ. ಅವ್ರ ವ್ಯವಸ್ಥೆ ಮಾಡೋ ಅವ್ರದ್ದು ಊಟದ ವ್ಯವಸ್ಥೆ, ನಮ್ಮ ಜೊತೆ ಕಂದಾಯ ಇಲಾಖೆನೂ ಇತ್ತು, ಶಾಸಕರು ಮೇಲಿನ ಮೇಲೆ ಅಲ್ಲಿ ಬರ್ತಿದ್ರು. ಹಾಗೆ ಇದನ್ನು ಕೊರೋನಾ ಬಗ್ಗೆ ವಿಚಾರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಶಾಸಕರಂತೂ ಮನೆಯಲ್ಲೇ ಕೂತಿಲ್ಲ. ಕೊರೋನಾ ವಿಚಾರ ಬಂದಾಗ ಬಕೆಟ್ ಕೊಡೋದು, ಬಡವ್ರ ಮನೆಗೆ ಹೋಗಿ ಅವ್ರಿಗೇನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ, ದವಾಖಾನೆ ವ್ಯವಸ್ಥೆ ನಾವು ಹೋಗಿ ಕೊಟ್ಟಿದ್ವಿ. ಮನೆ ಮನೆ ತಿರುಗಾಡಿ ಕೊಟ್ಟಿದ್ದೀವಿ ಗುಳಿ ಟ್ಯಾಬ್ಲೆಟ್ಸು. ಕೊರೋನಾ ಬಂದಾಗ ತಮಗೆಲ್ಲ ತಿಳಿದ ಹಾಕಿ ಯಾರೇ ಡೆತ್ ಆದರೆ ಅವರನ್ನು ಮುಟ್ಟಾಕ್ಸಕ್ಕೆ ಯಾರೂ ಬರ್ತಿದ್ದಿಲ್ಲ. ನಾವು ನಮ್ಮ ಟೀಮ್ ಅವ್ರನ್ನ ಕರ್ಕೊಂಡೋಗಿ ಇಲ್ಲಿ ಊರಾಗ ನಾವು ಮನ್ ಮಾಡಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಓಕೆ, ಅದೇ ರೀತಿ ವೈಯಕ್ತಿಕವಾಗಿ ಸಮಾಜ ಸೇವೆ ಯಾವ ರೀತಿ ಮಾಡಿದ್ದೀರಾ ಸರ್? ನಿಮ್ಮ ಈಗ ಜನ ಬರ್ತಾರೆ, ಆಲ್ಮೋಸ್ಟ್ ಏನೇ ಒಂದು ತೊಂದರೆ ಕುಂದು ಕೊರತೆ ಇರ್ತದೆ, ಯಾವ ರೀತಿ ನೀವು ಜನರ ಜೊತೆ ಸಂಪರ್ಕದಲ್ಲಿ? ನಾವು ನಿಮ್ಗೆ ಹೇಳ್ಬೇಕಂದ್ರೆ ಸರ್, ಈಗ 20-25 ವರ್ಷ ನಮ್ಮ ತಾತ ಮುತ್ತಾತ ಈಗ ನಾವು ಈ ಕ್ಷೇತ್ರದಲ್ಲಿ ರಾಜಕೀಯದಲ್ಲಿ ಉಳಿಬೇಕಂದ್ರೆ ನಾವು ಜನರಿಗೆ ಸ್ಪಂದನೆ ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ನಾವು ಈಗ ಅಧಿಕಾರದಲ್ಲಿದ್ದೀವಿ. 20-25 ವರ್ಷ ಅಧಿಕಾರ ಜನ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಾರಂತೇಳಿ ನಾವು ಅಧಿಕಾರದಾಗಿದ್ದೀವಿ. ಈಗ ಯಾರೋ ಬರ್ತಾರೆ, ವಿಧವೆ ವೇತನೆ ಮಾಡಬೇಕು, ಇದು ವೃದ್ಧಾಪ್ಯ ವೇತನೆ ಮಾಡಬೇಕು, ಇದಕ್ಕೆಲ್ಲ ಸ್ಪಂದನೆ ಮಾಡಿಕೊಡ್ತಾ ಇದೆ. ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಏನು ಪೆನ್ಷನ್ಗಳದಾವ್ರಿ, ಇವು ನಾವು ಸಾಕಷ್ಟು ಜನರಿಗೆ ಮಾಡಿಬಿಟ್ವಿ. ಸರಿ, ಸುಮಾರು ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ, ಎಲ್ಲರಿಗೂ ಎಲ್ಲರಿಗೂ ಮಾಡಿ. ಖಂಡಿತ ಸರ್. ನಿಮ್ಮ ಹಾಲಿ ಶಾಸಕರು ಸಿದ್ದು ಸೌದಿ ಸರ್ ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನಕ್ಕಂಥದ್ದು ತಿಳಿಸಿ ಸರ್. ನಮ್ಮ ಶಾಸಕರ ಬಗ್ಗೆ ತಮ್ಗೆ ಹೇಳ್ಬೇಕಂದ್ರೆ ಅವರಿಗೆ ಸಾಕಷ್ಟು ಅನುಭವ ಐತಿ. 3 ಸಲ MLA ಆಗ್ಯಾರವ್ರ. ನಮ್ಮ ಕ್ಷೇತ್ರದಾಗ ಅವ್ರು ಕೆಲಸ ಮಾಡಿದ್ರು, ಅದು ನಮ್ಮ ಊರಿಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ನಮ್ಮ ಊರಾಗ ಹೆಚ್ಚಿನ ಸಂಖ್ಯೆ ಒಳಗೆ ತೋಟಪಟ್ಟಿ ಒಳಗೆ ಇರ್ತಾರೆ ಜನಗಳು. ತೋಟಪಟ್ಟಿ ರಸ್ತೆಗಳನ್ನು ಅತಿ ಹೆಚ್ಚಿನ ಮೂಲಭೂತ ಸೌಕರ್ಯ ಅಂದರೆ ನಮ್ಮ ತೋಟದಾಗಿರೋರಿಗೆ ಅದ ಮುಖ್ಯ. ನಿಜ, ಅವರಿಗೆ ಸಾಕಷ್ಟು ರಸ್ತೆಗಳನ್ನು ಮನೆಯವರೆಗೂ ರಸ್ತೆ ಮಾಡಿಕೊಟ್ಟರು. ಆಮೇಲೆ ಕುಡಿ ನೀರಿನ ವ್ಯವಸ್ಥೆ ಅಂತೂ ಅಗದಿ ಜಬರ್ದಸ್ತ್ ಮಾಡಿಕೊಟ್ಟರು. ಆಮೇಲೆ ಕೆರೆಗಳ ಅಭಿವೃದ್ಧಿ, ಸಮುದಾಯ ಭವನಗಳ ಅಭಿವೃದ್ಧಿ, ಗುಡಿ ಗುಂಡಾರಗಳಿಗೆ ಸಾಕಷ್ಟು ಅನುದಾನಗಳನ್ನು ಕೊಟ್ಟರು. ಆಮೇಲೆ ಶಾಲೆ ಶಿಕ್ಷಣ ದೃಷ್ಟಿಯಿಂದ ಈಗಿನ ಶಾಲಾ ಮಕ್ಕಳಿಗೆ ಶಿಕ್ಷಣ ಅಭಿವೃದ್ಧಿ ಸಲುವಾಗಿ ಹೊಸ ಹೊಸ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ಟರು. ಆಮೇಲೆ ಕಾಲೇಜ್ ಬಿಲ್ಡಿಂಗ್ಗಳನ್ನ ಹೊಸ ಬಿಲ್ಡಿಂಗ್ ಮಾಡಿಕೊಟ್ಟರು. ಆಮೇಲೆ ರಸ್ತೆ, ಆಮೇಲೆ ರಿಂಗ್ ರೋಡ, ನಮ್ಮೂರಿಗೆ ಅವಶ್ಯವಾಗಿ ಬೇಕಾಗಿದ್ದ ರಿಂಗ್ ರೋಡ್, ರಿಂಗ್ ರೋಡನ್ನು ಯಾರೂ ಮಾಡಿದ್ದಿಲ್ಲ, ಇವರು ರಿಂಗ್ ರೋಡ್ ಆಗಿದ್ದು ಫಸ್ಟ್ ಕ್ಲಾಸ್ ಜಬರ್ದಸ್ತ್ ರಿಂಗ್ ರೋಡ್ ಮಾಡಿಕೊಟ್ಟರು. ಮತ್ತು ಅಭಿವೃದ್ಧಿ ಮಾಡಿದ ಅಭಿವೃದ್ಧಿ ಏನೇ ಒಂದು ಜನ ಅವ್ರ ಹತ್ರ ಹೋಗಿ ಈ ರೀತಿ ಸಮಸ್ಯೆ ಇದೆ, ಈ ರೀತಿ ಕೆಲಸ ಇದೆ ಅಂದ್ರೆ ಸ್ಪಂದನೆ ಹೇಗೆ ಕೊಡ್ತಾರೆ? ಸ್ಪಂದನೆ ಆನ್ ದಿ ಸ್ಪಾಟ್ ಸ್ಪಂದನೆ ಕೊಡ್ತಾರೆ. ಯಾವುದೇ ಸಣ್ಣ ಮಗು ಆದ್ರೆ ಈಗ ನೋಡ್ರಿ, ನಾವು ಅವ್ರ ಜೊತೆ ಇರ್ತೀವಿ. ಹಾಸ್ಟೆಲ್ ಸಣ್ಣ ಹಾಸ್ಟೆಲ್, ಇವು BCM ಹಾಸ್ಟೆಲ, ಅಲ್ಪಸಂಖ್ಯಾತರ ಹಾಸ್ಟೆಲ, ಅಲ್ಲಿ ಸಣ್ಣ ಮಕ್ಕಳ 5-6 ಹುಡುಗರು ಫೋನ್ ಮಾಡಿದ್ರು ತಕ್ಷಣ ಅವ್ರಿಗೆ ಬಂದು ಹಾಸ್ಟೆಲ್ಗೆ ಬಂದ ಅಲ್ಲಿ ಅವರು ಅಡುಗೆ ಚೆಕ್ ಮಾಡೋದು, ವಾರ್ಡನ್ ಜೊತೆ ಚರ್ಚೆ ಮಾಡೋದು, ಈಗ ಹುಡುಗರು ಹಿಂಗ್ಯಾಕೆ ಮಾಡ್ತೀರಿ, ಆಗಿಂದಾಗ ಸ್ಪಂದನೆ ಕೊಡ್ತಾರೆ. ಈಗ ಅವ್ರ ಹತ್ರ ಭೇಟಿ ಮಾಡಬೇಕು, ಮಾತಾಡ್ಬೇಕಂದ್ರೆ ಈಗ ನಿಮ್ ಕಡೆ ಈಗ ತೆರೆದಾಳವ್ರು ಯಾರಾದ್ರೂ ಅವ್ರ ಹತ್ರ ಸಮಸ್ಯೆ ಹೇಳ್ಬೇಕಂದ್ರೆ ನಿಮ್ ಕಡೆಯಿಂದ ಹೋಗ್ಬೇಕು, ಡೈರೆಕ್ಟ್ ಹೋಗಿದ್ರು ಅಧ್ಯಕ್ಷರು ಹೋಗ್ಬೇಕಂತೇನಿಲ್ಲ, ಯಾರೇ ಆದ್ರೂ ಅವ್ರಿಗೆ ಎಲ್ಲರಿಗೂ ಸ್ಪಂದನೆ, ಎಲ್ಲರಿಗೂ ಸ್ಪಂದನೆ. ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡ್ತಾರೆ. ಅಂದ್ರೆ ಒಳ್ಳೆ ರೀತಿ ರೆಸ್ಪಾನ್ಸ್ ಇದೆ. ಈಗ ನೀವು ಇಲ್ಲಿ ಪ್ರಚಾರಕ್ಕೆ ಓಡಾಡ್ತಾ ಇದ್ದೀರಾ, ಸಂಘಟನೆ ಮಾಡ್ತಾ ಇದ್ದೀರಾ, ಜನ ಏನ್ ಕೇಳ್ತಾ ಇದಾರೆ, ಇನ್ನು ಏನ್ ಸಮಸ್ಯೆ ಉಳ್ಕೊಂಡಿದೆ, ನಿಮ್ ಕ್ಷೇತ್ರಕ್ಕೆ ಏನ್ ಬೇಕಾಗಿದೆ? ನಮ್ಮ ಕ್ಷೇತ್ರಕ್ಕೆ ಮೂಲ ಬೇಕಾಗಿದ್ದ ಈಗ ಸುಮಾರು ಒಂದು 80 ವರ್ಷದಿಂದ ತಾಲೂಕು ಆಗಬೇಕಾಗಿತ್ತು, ಘೋಷಣೆ ಆಯಿತು ಕುಮಾರಸ್ವಾಮಿ ಅವರಿದ್ದಾಗ. ಅದನ್ನು ಇವರ ಹಳ್ಳಿಗಳ ವಿಂಗಡಣೆ ಮಾಡಿ ತಾಲೂಕನ್ನು ಈಗಾಗಲೇ ಅವ್ರು ನಮ್ಮ ಘೋಷಣೆನೂ ಆದಾಯಿತು, ಗೆಜೆಟ್ಟು ಆಯ್ತು ರೀ, ಆರ್ಡರ್ ಕಾಕನು ಈಗಾಗಲೇ ತಂದು ಕೊಟ್ಟಿದ್ದಾರೆ ಸಾಹೇಬ್ರ. ಆ ದೃಷ್ಟಿಯಿಂದ ಈ ತೇರದಾಳ ನಗರದಲ್ಲಿ ನಮ್ಮ ಶಾಸಕರಿಗೆ BJP ಪಕ್ಷಕ್ಕೆ ಹೆಚ್ಚಿನ ಮತಗಳು ಬರ್ತಾವ ನಮ್ಮ ಅಭಿಪ್ರಾಯ. ಓಕೆ, ಈಗ ನಿಮ್ಮ ಯುವಕರಿಗೆ, ತಾವು ಒಂದು ಯುವ ನಾಯಕರಾಗಿ 9 ವರ್ಷ ಲೀಡರ್ ಆಗಿ ಇದ್ದೀರಿ, ತಾವು ಯುವ ನಾಯಕರಾಗಿ ನಿಮಗೆ ಆದಂತ ಯುವಕರು ಫಾಲೋ ಮಾಡೋರಿದ್ದಾರೆ, ಯುವಕರಿಗೆ ಏನೊಂದು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ? ಯುವಕರಿಗೆ ನಮ್ಮಲ್ಲಿ ನಮ್ಮ ತೇರದಾ ಪಟ್ಟಣ ದೊಡ್ಡದೈತಿ, 50,000 ಸುಮಾರು ಜನಸಂಖ್ಯೆ, ಸಾಕಷ್ಟು ಯುವಕರಿದ್ದಾರೆ. ಯುವಕರಿಗೆ ನಮ್ಮಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಅಂದ್ರೆ ಒಂದು ಗ್ರೌಂಡ್ ಬೇಕಾಗಿತ್ತು.
ಆ ಗ್ರೌಂಡಿಗೆ 50 ಲಕ್ಷ ರೂಪಾಯಿ ಈಗಾಗಲೇ ಶಾಸಕರು ಮಂಜೂರು ಮಾಡ್ಯಾರು. ಅದೊಂದು ಗ್ರೌಂಡ್ ಆತರ ಯುವಕರೆಲ್ಲರೂ ನಮ್ಮ ಜೊತೆ ಇರ್ತಾರೆ. ಓಕೆ, ನಿಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ಜನರಿಗೆ ಏನೇನು ಇಷ್ಟಪಡ್ತೀರಾ? ನಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ಹೇಳೋದಿಷ್ಟೇ, ಸಾಕಷ್ಟು ಅನುಭವ ನಮ್ಮ ಎಮ್ ಎಲ್ ಎ ಅವ್ರಿಗೆ ಐತಿ. ಅವ್ರ ಇನ್ನು ಯಾರೋ ಹೊಸ ಎಮ್ ಎಲ್ ಎ ಮಾಡೋಕಿತ್ತ, ಮತ್ತು ಬೆಂಗಳೂರಾಗಿರೋರನ್ನ ಅಲ್ಲಿ ಹೋಗಿಕೊಂಡವ್ರನ್ನ ಅವ್ರು ಹುಡುಕಾಡ್ಕೊತ, ನಮ್ಮ ಜೊತೆ ನಮ್ಮ ಒಡನಾಟದ ಜೊತೆ ಎಲ್ಲ ಸಮಾಜಗಳ ಜೊತೆ ಬೆರೆಯುವಂಥ ನಾಯಕರು ಸಿದ್ದು ಸೌದಿಯವರದಾರು. ಅವರನ್ನು ಇನ್ನೊಮ್ಮೆ ಪ್ರಚಂಡ ಬಹುಮತದಿಂದ ಆರಿಸ್ತಿರ್ಬೇಕಂತ ನಾವು ಚೆನ್ನಾಗಿ ಕೇಳ್ಬೋದು. ಖಂಡಿತ, ಇಷ್ಟೊತ್ತು ತಮ್ಮ ಒಂದು ವಿಚಾರಗಳನ್ನು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ .com ತನಗೆ ಧನ್ಯವಾದ. ಧನ್ಯವಾದಗಳು. ತಾವು ಕೇಳಿರಲ್ಲ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ತೆರದಾಳ ತಾಲೂಕಿನ ನಗರ ಘಟಕದ BJP ಅಧ್ಯಕ್ಷರು ಹಾಗೂ ತೆರದಾಳ ನಗರಸಭೆ ಪುರಸಭೆಯ ಮಾಜಿ ಅಧ್ಯಕ್ಷರು. ಬಹಳಷ್ಟು ಇವರ ಒಂದು ಅನುಭವವನ್ನು ಹಂಚಿಕೊಂಡ್ರು, ಹೇಗೆ ರಾಜಕೀಯವಾಗಿ ಇವರ ಮನೆತನದಲ್ಲಿ ಯಾವ ರೀತಿ ಬಂದರು, ಮಾಡಿರುವಂಥ ಅಭಿವೃದ್ಧಿ ಬಗ್ಗೆ, ಶಾಸಕರು ಮಾಡಿರುವಂಥ ಅಭಿವೃದ್ಧಿ ಬಗ್ಗೆ ಇವರು ಹೇಳಿದರು. ಇನ್ನಷ್ಟು ಇವರ ಬಗ್ಗೆ ಮಾಹಿತಿಗಾಗಿ ಹಿಂದೆ ಲಾಗಿನ್ ಮಾಡಿ WWW.politiciansinindia.com. ಜೈ ಹಿಂದ್, ಜೈ ಕರ್ನಾಟಕ.